ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬೆಳಗಾವಿ ಡಿಸ್ಟ್ರಿಕ್ಟು ಅಥಣಿ ತಾಲೂಕು ಜುಂಜರ್ವಾಡ ಅನ್ನೋ ಒಂದು ವಿಲೇಜಲ್ಲಿ ಇದ್ದೀವಿ. ಇವತ್ತು ನಮ್ಮ ರೈತರು ಬಾಹುಬಲಿ ಪಾಟೀಲ್ರವರು ಅವರ ಒಂದು ಕಬ್ಬಿನ ತೋಟಕ್ಕೆ ನಮ್ಮ ಸಂತುಲನ್ ಸಾಯಿಲ್ ಫರ್ಟಿಲಿಟಿ ಸ್ಟೆಬಿಲೈಸರ್ ಮಣ್ಣಿನ ಫಲವತ್ತತೆ ಸ್ಥಿರಕಾರಕ ಅಂತಲೇ ಕರಿಬೋದು. ಇಂಥ ಒಂದು ಒಳ್ಳೆಯ ಉತ್ಪನ್ನವನ್ನು ಅವರು ಅವರ ಒಂದು ಕಬ್ಬಿನ ತೋಟಕ್ಕೆ ಉಪಯೋಗಿಸ್ತಿದ್ದಾರೆ. ಇದನ್ನು 400 ಲೀಟ್ರ್ ನೀರಿಗೆ 10 ಲೀಟ್ರ್ ಸಂತುಲನ ಮಿಶ್ರಣ ಮಾಡಿ ಪ್ರತಿ 25 ದಿವಸಕ್ಕೊಮ್ಮೆ 5 ರಿಂದ 6 ಬಾರಿ ಡ್ರಿಪ್ಪು ಅಥವಾ ಡ್ರೆಂಚಿಂಗ್ ಮುಖಾಂತರ ಇದನ್ನು ಭೂಮಿಗೆ ಹಾಯಿಸಬೇಕಾಗುತ್ತೆ. ನೋಡ್ಬೋದು ಕಬ್ಬು ಬೆಳೆಗಾರರು ಇದನ್ನು ಯಾವ ರೀತಿ ಮಿಶ್ರಣ ಮಾಡ್ಕೋತಿದ್ದಾರೆ, ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಈ ಒಂದು ವಿಡಿಯೋನ ನೀವು ನೋಡಿದಾಗ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಇದನ್ನು ಉಪಯೋಗಿಸೋ ಟೈಮಲ್ಲಿ ಭೂಮಿ ತೇವಾಂಶ ಸಹ ಇರಬೇಕಾಗುತ್ತೆ. ಇವರೇ ನಮ್ಮ ರೈತರು ಬಾಹುಬಲಿ ಪಾಟೀಲ್ರವರು, ಈ ತೋಟದ ಮಾಲೀಕರು. ಸಂತುಲನ್ 1.5% ಯೂಮಸ್ ಜೀವಿಕಾಂಶ ಹೊಂದಿರುವ ಮಣ್ಣಿನ ಫಲವತ್ತತೆಯನ್ನು ಕಾಯ್ದುಕೊಳ್ಳುವ ಏಕೈಕ ಸಂರಕ್ಷಕ ಅಂತಲೇ ಹೇಳ್ಬೋದು. ಇದು ನಮ್ಮ ರಾಜ್ಯದ ಉತ್ಪನ್ನ, 100% ಕೆಮಿಕಲ್ ಫ್ರೀ ವಿತ್ 11 ನ್ಯೂಟ್ರಿಯಂಟ್ಸ್ ಇರುವಂಥ ಒಂದು ಸಾವಯವ ಉತ್ಪನ್ನ. ಸಂತುಲನ್ ಬಳಕೆಯಿಂದ ಮಣ್ಣಿನ ಕಣಗಳನ್ನು ಹಿಡಿದಿಟ್ಟುಕೊಳ್ಳುವ ಮೂಲಕ ಮಣ್ಣಿನ ರಚನೆಯನ್ನು ಉತ್ತಮಪಡಿಸಿ ಮಣ್ಣಿಗೆ ಸ್ಥಿರತೆಯನ್ನು ಕೊಡುತ್ತದೆ. ಇದು ಬೆಳೆಗೆ ಬೇಕಾದ 11 ಅತ್ಯವಶ್ಯಕ ಪೋಷಕಾಂಶಗಳನ್ನು ನೇರವಾಗಿ ಸರಿಯಾದ ಸಮಯಕ್ಕೆ ಅಯಾನ್ ರೂಪದಲ್ಲಿ ಬೇರುಗಳಿಗೆ ತಲುಪಿಸುತ್ತದೆ. ನೋಡ್ಬೋದು ಇವರು ಮಿಶ್ರಣ ಮಾಡಿರುವಂಥ ಒಂದು ಸಂತುಲನ ಈ ಟ್ಯಾಂಕ್ಗೆ ಫಿಲ್ ಮಾಡ್ಕೋತಿದ್ದಾರೆ ಡ್ರೆಂಚಿಂಗ್ ಮಾಡಲಿಕ್ಕೋಸ್ಕರ. ಸಂತುಲನ್ ಬಳಕೆಯಿಂದ ಹೆಚ್ಚು ಬೇರಿನ ಬೆಳವಣಿಗೆಗೆ ಉತ್ತೇಜನ ನೀಡುತ್ತದೆ. ಕಬ್ಬಿನ ಕಾಂಡದ ಬೆಳವಣಿಗೆಗೂ ಸಹ ಇದು ಸಹಾಯ ಮಾಡುತ್ತದೆ. ಅಧಿಕ ಮರಿಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಕಬ್ಬಿನ ಕಾಂಡದ ಗಾತ್ರವನ್ನು ಹೆಚ್ಚಿಸಿ ತೂಕವನ್ನು ಸಹ ಇದು ಹೆಚ್ಚಿಸುತ್ತದೆ. ಕಬ್ಬಿನಲ್ಲಿ ಸಕ್ಕರೆ ಅಂಶವನ್ನು ಹೆಚ್ಚಿಸಿ ರುಚಿಯನ್ನು ಸ್ವಾಭಾವಿಕವಾಗಿ ಇದು ಹೆಚ್ಚಿಸುತ್ತದೆ. ಅಂದರೆ ಟೇಸ್ಟು ಸಹ ನಿಮಗೆ ನ್ಯಾಚುರಲಾಗಿ ಚೇಂಜ್ ಆಗುತ್ತೆ. ನೋಡ್ಬೋದು ಇವರು ಈಗ ಡ್ರಂಚ್ ಮಾಡ್ತಿದ್ದಾರೆ. ಇದನ್ನು ಸಾಲಲ್ಲಿ ಕಬ್ಬಿನ ಸಾಲಲ್ಲಿ ಬುಡುಕೆ ಅಂದರೆ ಕಬ್ಬಿನ ಬುಡುಕೆನೇ ಇದನ್ನು ಕೊಡಬೇಕಾಗುತ್ತೆ, ಡ್ರಂಚ್ ಮಾಡಬೇಕಾಗುತ್ತೆ ಅಥವಾ ಡ್ರಿಪ್ ಇರಿಗೇಷನ್ ಮುಖಾಂತರನೂ ಇದನ್ನು ಕೊಡಬಹುದು ಈ ರೀತಿಯಾಗಿ. ಈ ಮೂಲಕ ನಾನು ಕಬ್ಬು ಬೆಳೆಗಾರರಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ, ಪ್ರತಿಯೊಬ್ಬರು ಸಾವಯವ ಪದ್ಧತಿಯಲ್ಲಿ ಬೆಳೀರಿ, ಕೊಟ್ಟಿಗೆ ಗೊಬ್ಬರವನ್ನು ಉಪಯೋಗಿಸಿ, ಹಾಗೆ ಸಂತುಲನ ಉಪಯೋಗಿಸೋದ್ರಿಂದ ನಿಮಗೆ ಭೂಮಿ ಫಲವತ್ತತೆ ಜೊತೆಗೆ ಅಧಿಕ ಇಳುವರಿ ಸಹ ನೀವು ಪಡೆಯಬಹುದು. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಆದಷ್ಟು ಇದನ್ನು ಶೇರ್ ಮಾಡಿ ಹೆಚ್ಚು ರೈತರಿಗೆ ತಲುಪೋ ಹಾಗೆ ಮಾಡಿ. ಹೆಚ್ಚಿನ ಮಾಹಿತಿಗೆ ನಿಮಗೆ ಈ ಕೆಳಗೆ ಕಾಣ್ತಿರೋ ಅಂಥ ನಂಬರ್ಗೆ ನೀವು ಕರೆ ಮಾಡಬಹುದು. ಧನ್ಯವಾದಗಳು, ನಮಸ್ಕಾರ.